ಕವನದ ಶೀರ್ಷಿಕೆ ನಲ್ಲೆಗೊಂದು ಕಾವ್ಯದೊಲೆ. ಇಳಿ ಸಂಜೆಯಲೊಂದು ಏಕಾಂತದ ಪಿಸುಮಾತು. ಹೌದು ಗೆಳತಿ, ನಿನ್ನ ನೆನಪಾಗಿ ಭಾವೋತ್ಕರ್ಷ ತಡೆಯಲಾರದಾದಾಗ ಇಳಿ ಸಂಜೆಯ ಏಕಾಂತ ವೇಳೆಯಲ್ಲಿ ಇದೇ ಕಲ್ಲು ಬೆಂಚಿನ ಆಸರೆ ಪಡೆದು ಗೀಚತೊಡಗುತ್ತೇನೆ. ಹೌದು, ಎದೆಯಾಳದ ಭಾವಪುಂಜಗಳ ಹೊರಚೆಲ್ಲಿ ಕಾಲವೆಷ್ಟು ಸರಿದು ಹೋಯಿತಲ್ಲ. ಹೌದು ಕಣೆ, ನನಗೂ ಗೊತ್ತಿದೆ. ಪ್ರತಿ ಹೆಣ್ಣು ಹೃದಯದ ಮೊತ್ತ ಮೊದಲ ನಿರೀಕ್ಷೆ ತನ್ನಿಷ್ಟದ ಹೃದಯವೊಂದರ ಕಾರುಣ್ಯದ ಯಥೇಚ್ಛ ಕಾಳಜಿ, ಮಿಕ್ಕುಳಿದ ಸರಸ ಸಂಭಾಷಣೆಗೆ ದ್ವಿತೀಯ ಪ್ರಾಧಾನ್ಯತೆ, ಪ್ರತಿ ಮುಂಜಾನೆಯ ಶುಭ ಕೋರಿಕೆ ಕೊಂಚ ತಡವಾದರೂ ಸಾಕು. ನಿನ್ನೊಳಗೆ ಅದೇನು ಚಡಪಡಿಕೆ ಅಸಹನಿ? ಕಂಪಿಸುವ ತುಟಿಯಂಚಿನಿಂದ ಬೈಗುಳದ ಮುತ್ತು ಉದುರಿಸುವಾಗಲೂ ಹೊಳೆವ ನಿನ್ನ ಕಣ್ಣೋಟ ಅದೆಷ್ಟು ಮೋಹಕತೆಯಿಂದ ನನ್ನ ಬರಸೆಳೆಯುತ್ತದೆ ಗೊತ್ತಾ? ನಿನ್ನ ಆ ಬಟ್ಟಲು ಕಂಗಳ ಸರೋವರದಲ್ಲಿ ಪ್ರಣಯ ಹಂಸವಾಗಿ ಈಜಾಡುವ ಕನವರಿಕೆ ನನಗೆ. ಆಹಾ, ಅರೆವಿರಿದ ನಿನ್ನ ಕೋಮಲ ತುಟಿಯಂಚಿನಲ್ಲಿ ಅದೆಷ್ಟು ಆಹ್ಲಾದತೆ, ಅದೆಂತಹ ಪ್ರಶಾಂತತೆ! ಆಗೆಲ್ಲ ನಾನು ಹುಚ್ಚು ಪ್ರೇಮೋನ್ಮಾದದಲ್ಲಿ ಧ್ಯಾನಸ್ಥ ತಪಸ್ವಿಯಾಗಿಬಿಡುತ್ತೇನೆ. ಪ್ರೇಮಕ್ಕೂ ಅಲೌಕಿಕತೆಯ ಸ್ಪರ್ಶ ಕೊಟ್ಟವಳು ನೀನು. ಒಮ್ಮೊಮ್ಮೆ ಉನ್ಮತ್ತ ಭಾವದಿಂದ ಎದೆಯ ಏರಿಳಿತದಲ್ಲೆಲ್ಲ ನನ್ನ ನೀ ತುಂಬಿಕೊಂಡು ಏದುಸಿರು ಬಿಟ್ಟು ಬಳಿಸಾರಿ ಬಂದಾಗಲೆಲ್ಲ ನಿನ್ನ ಹಣೆ ಮೇಲಿನ ಬೆವರ ಹನಿಗಳು ತೊಟ್ಟಿಕ್ಕಿ ಇಳಿದಿಳಿದು ನಾಸಿಕಾಗ್ರ ತಲುಪಿ ಹೊಳೆಯುತ್ತಿತ್ತು. ನಿನ್ನ ಮೂಗುತಿಯ ಮಿಂಚು ಕೂಡ ಆ ಚೆಲುವಿನ ಮುಂದೆ ಕಳೆಗುಂದಿ ಸೋತು ಬಿಡುತ್ತಿತ್ತು. ಹೊಳೆವ ದಂತ ಪಂಕ್ತಿಗಳಲ್ಲಿ ಕಡಿಕಡಿದು ನನಗಿತ್ತ ತುಂಡು ರಸಗುಲ್ಲ, ಆಹಾ, ಅದೆಷ್ಟು ಸವಿಯಾಗಿರುತ್ತಿತ್ತು! ಹಾ, ಸಕ್ಕರೆಗೂ ಸವಿಣಿಸುವ ಕಲೆ ಕಲಿತದ್ದಾದರೂ ಎಲ್ಲಿಂದ ಹೇಳೋ? ನಿನ್ನದೇ ಮುಂಗುರುಳ ಮೇಲೆ ನರ್ತಿಸುವ ನಿನ್ನ ಸುಕೋಮಲ ಬೆರಳುಗಳು ಒಂದೊಮ್ಮೆ ನನ್ನ ಕೆನ್ನೆ ಕತ್ತಿನ ಮೇಲೆಲ್ಲ ಹೊರಳಾಡಿದರೆ, ಹಬ್ಬ, ನೆನೆದಷ್ಟು ಪುಳಕ, ಅದೆಂತಹ ರೋಮಹರ್ಷಕ ಭಾವೋನ್ಮತ್ತತೆ! ಹಾ, ನನಗೂ ಗೊತ್ತು ಗೆಳತಿ, ಪದಪುಂಜಗಳಲ್ಲಿ ನಿನ್ನ ಹಿಡಿದಿಟ್ಟು ಕವಿತೆ ಹೆಣೆದಾಗೆಲ್ಲ ಪುಳಕಗೊಂಡು ಮತ್ತಷ್ಟು ಹತ್ತಿರವಾಗುವ ತವಕ ನಿನ್ನದು. ನಾ ಗೀಚುವ ಸಾಲುಗಳೇ ಪ್ರೇಮೋನ್ಮತ್ತ ನಿನ್ನೆದೆಗೆ ಸಾಂತ್ವನದ ನೇವರಿಕೆ. ತುಸು ನಾಚುತ್ತ ನನ್ನತ್ತ ವಾರೆನೋಟ ಬೀರುತ್ತ ಕಿರುಬೆರಳ ತುದಿಯುಗುರು ಕಡಿಯುತ್ತ ಕವಿತೆಯೋದುವ ನಿನ್ನ ವಯ್ಯಾರವೇ ನನ್ನೆದೆ ಗರ್ಭದ ಪ್ರಸವ ಕಾಲಕ್ಕೆ ಮತ್ತೊಂದು ಶುಭ ಮುಹೂರ್ತ, ಮತ್ತೆ ಹೊಸ ಕವಿತೆಯ ಹುಟ್ಟು. ಯಾಕೋ ಈಗೀಗ ನಿನ್ನೆಡೆಗೆ ನನ್ನ ಕಾಳಜಿ ಇಲ್ಲವೆಂಬ ಹುಚ್ಚು ದೂರು ವ್ಯರ್ಥ ಹುಸಿ ಮುನಿಸು ನಿನ್ನದು. ಹೌದು ಕಣೆ, ನಿನ್ನ ನಾನೆಂದಿಗೂ ಮರೆತಿಲ್ಲ, ಮರೆಯಲಾರೆ. ಆದರೆ ಯಾಂತ್ರಿಕ ಬದುಕಿನ ಸುಳಿಯ ನಡು ನಡುವೆ ಭಾವುಕ ಪದಪುಂಜಗಳು ಉಸಿರುಗಟ್ಟಿ ಹೋಗುತ್ತವೆ ಒಮ್ಮೊಮ್ಮೆ. ನಿನ್ನ ಮೆಚ್ಚಿಸಲು ಬರೀ ಯಾಂತ್ರಿಕ ಒಣಪದಗಳ ಪೋಣಿಸಿ ಕವಿತೆ ಹೆಣೆಯಲಾರೆ ಗೆಳತಿ. ತುಂಬಿದ ಕೆಚ್ಚಲಿಂದ ಸುಲಲಿತವಾಗಿ ಇಳಿದಿಳಿದು ಬರುವ ನೊರೆ ಹಾಲಿನಂತೆ ನಿನ್ನ ಕುರಿತ ಸಹಜ ಭಾವ ನನ್ನೊಳಗೆ ಮೊಳೆತು ಬರಬೇಕು, ನಿನ್ನೆದೆಯ ತಂಪಿಸಬೇಕು. ಆಗಲೇ ನನಗೂ ಸಾರ್ಥಕತೆಯ ಪ್ರೇಮ ಸಾಫಲ್ಯದ ಭಾವ. ಅಯ್ಯೋ, ಈ ಹಾಳು ಕಲ್ಲು ಬೆಂಚು ನನ್ನ ಭಾವನೆಗಳನ್ನು ಅದೆಷ್ಟು ಕದ್ದಾಲಿಸಿರಬಹುದೋ ಏನೋ. ಇರಲಿ ಗೆಳತಿ, ಮುಗಿಸಿಬಿಡುವೆ ನನ್ನಿ ಕಾವ್ಯದೋಲೆ. ಎದೆಯ ಮಗ್ಗುಲಲ್ಲೇ ಮಗುವಾಗಿಸಿ ಲಲ್ಲೆಗರಿದು ಮುದ್ದಿಸುತ್ತಲೇ ಇರುವೆ ನಾನಿನ್ನ ಒಲ್ಲೆ ನಿನ್ನದಿರು. ಮತ್ತೆಂದಾದರೂ ಭಾವನೆಗಳು ಕಟ್ಟೆಯೊಡೆದು ಬಂದಾಗ
ಮತ್ತೊಂದು ಒಲವಿನೋಲೆಯೊಂದಿಗೆ ಮತ್ತೆ ಬರುವೆ. ನಮಸ್ಕಾರ.